ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಸ್ಯಾನೆ ಬಿಸಿ ಆಗೈತೆ, ಒಂದ್ 7 ನಿಮಿಷ ಕುಡಿಸ್ತೀನಿ. ಕಂಟಿ ಅನ್ನ ನಿಂತಾವ ಮಾತಾಡೋಣ. ಮಾತಾಡಿದ್ರೆ ಬರೀ ಆ ಹುಡುಗಿ ಬಗ್ಗೆನೆ ಮಾತಾಡ್ತಾರೆ. ಪುಟ್ಟಕ್ಕನ ಮಗಳಲ್ವೇ? ಕಂಟಿ ಯಾವಾಗ್ಲೂ ಮೆಸ್ತಾಕನ ಇತ್ತವನೆ ಅಂದಾಗ್ಲೇ ಅನ್ಕೊಂಡೆ. ನೀನೇ ಅವ್ರ ತಾಕ ಮಾತಾಡಿ ಎಲ್ಲನು ಸರಿ ಮಾಡ್ಬೋದಲ್ವೇ? ಇದು ಆಟ ಒಂದು ಸುಲಭ ಅಲ್ಲ ರೀ. ಏನಾಗೈತೆ? ಕಂಟಿನೂ ಆ ಹುಡುಗಿನೂ ಜಗಳ ಮಾಡ್ಕೊಂಡವ್ರ? ಅವರಿಬ್ರು ಜಗಳ ಮಾಡ್ಕೊಂಡವ್ರ ಇಲ್ವಾ ಅನ್ನೋದಲ್ಲ ಇಲ್ಲಿ ಪ್ರಶ್ನೆ. ಇದಕ್ಕೆಲ್ಲ ಕಾರಣ ನಂಜವ. ಬೇಕು ಅಂತಲೇ ಆ ಹುಡುಗಿನ ನಮ್ಮ ಕಂಟಿ ಹಿಂದೆ ಬೀಳಂಗೆ ಮಾಡಿ ನಮ್ಮ ಕಂಟಿ ತಲೆ ಕೆಡಿಸಿ ಆಟ ಆಡವಳೆ. ಆ ನಂಜವನೇ ನಮ್ಮ ಮನೆಗೆ ಬಂದು ನನ್ನ ಮುಂದೆ ನಿಂತು ನನಗೆ ಸವಾಲ್ ಹಾಕುವಾಗಳೆ. ನಾನೇ ನಾನು ನನ್ನ ಕಂಟಿ ಮನಸ್ಸು ನೋವಾಗ್ತದೆ ಅಂತ ಹುಡುಗಿನ ಒಪ್ಕೊಂಡ್ರೆ ಎಲ್ಲ ಇಸಿಯಾಗಿ ಒತ್ತಿದ್ದು ನಾನೇ ನನ್ನ ಮಗನ ಜೀವನನ ಕೈಯಾರೆ ಹಾಳು ಮಾಡ್ದಂಗೆ ಆಯ್ತೈತೆ. ಪುಟ್ಟಕ್ಕನ ಮಗಳನ್ನು ಮ್ಯಾಕೆ ಆ ಹುಡುಗಿ ಒಳ್ಳೆ ಒಳ್ಳೆ ಆಗಿರ್ತಾರೆ ಅಲ್ವಾ? ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅನ್ನೋದೆಲ್ಲ ಆ ಕಾಲದ್ದು ರೀ. ಈಗಿನ ಕಾಲದಾಗೆ ಯಾವ ಮಕ್ಕಳು ಎತ್ತವ್ರ ಮಾತು ಕೇಳೋಕ್ಕಿಲ್ಲ. ನನಗೆ ನನ್ನ ಕಂಟಿ ಜೀವನ ಮುಖ್ಯ ರೀ. ಅವನ ಮನಸ್ಸು ಮಗು ನಂಗೆ ಓದ್ಕೊಂಡಿಲ್ಲ, ಬರ್ಕೊಂಡಿಲ್ಲ. ಈ ಮೋಸ, ನಾಟಕ ಇದೆಲ್ಲ ಯಾವುದು ಗೊತ್ತಿಲ್ದಂಗೆ ಬೆಳೆದವನೆ. ಫಸು ಜೀವನದಾಗ ಮಾಡ್ದಂಗೆ ಕಂಟಿ ಜೀವನದಾಗೂ ಮತ್ತೆ ನನ್ನ ತಪ್ಪು ಮಾಡೋಕ್ಕಿಲ್ಲ. ಒಂದು ಒಳ್ಳೆ ಹುಡುಗಿನ ಹುಡುಕಿ ನಾನೇ ನಮ್ಮ ಮನೆ ಸೊಸೆಯ ಕರ್ಕೊಂಬರ್ತೀನಿ. ಹಲೋ ತಮ್ಮಯ್ಯ, ಒಂದಷ್ಟು ಜನ ಹುಡುಗಿರ ಪಾಟ್ ಜಾತಕ ಎಲ್ಲ ತಕೊಂಬಂದಿದ್ನಲ್ಲ. ಇಲ್ಲ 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 ಇಲ್ಲ, ಆ ಕೆಲಸ ಎಲ್ಲ ನಿಲ್ಸೋದು ಬೇಡ. ಹಾಂ, ಇರೋದ್ರಾಗೆ ಒಳ್ಳೆ ಹುಡುಗಿ, ಒಳ್ಳೆ ಮನೆತನದ ಹುಡುಗಿ ಜಾತಕ ಎಲ್ಲ ತಕೊಂಬ, ಯಾವತ್ತು ನಾನು ಹೇಳ್ತೀನಿ. ಸರಿ. ಸಾಮಾನ್ಯವಾಗಿ ಅವ್ವ ಏನಾದ್ರೂ ಬೇಡ್ಕೊಂಡಿದ್ರೆ ತಾಯಿ ದರ್ಶನ ಮಾಡಕ್ಕೆ ಬೆಟ್ಟಕ್ಕೆ ಹೋಗ್ತಿದ್ಲು. ಇವತ್ತೇನು ದಿಢೀರಂತ ಶಾಂತಕ್ಕೂ ಕರ್ಕೊಂಡು ಹೋಗಿದ್ದಾಳೆ. ಸ್ನೇಹ ಒಳ್ಳೆ ಮಾರ್ಕ್ಸ್ ತಕೊಂಡಳಲ್ಲ ಅತ್ತೆ ಕಣವಿ. ಅಕ್ಕ, ಇದ್ ಬರೀ ಮಾಕ್ ಟೆಸ್ಟ್, ಫೈನಲ್ಸ್ ಆದ್ಮೇಲೆ ಹೋಗ್ಬೋದಿತ್ತಪ್ಪ. ನಂಗೆ ಯಾಕೋ ಅವ್ವ ಏನೋ ಬೇರೆ ವಿಷಯಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಅನ್ಸ್ತಿದೆ. ಪುಟ್ಟಕ್ಕ ಗುಡಿಗೆ ಹೋಗವಳ ಇವಳಿದ್ರೆ ನಾನ ಜೊತೆಲ್ ಹೋಯ್ತಿದ್ದೆ. ಈಗ ಹೇಳದ್ವಲ್ವಾ, ಎದ್ದೋಗ. ಅವ್ವ ಮೊದ್ಲೆಲ್ಲ ದಿಢೀರಂತ ಹಿಂಗ್ ಹೋಯ್ತಿರ್ಲಿಲ್ಲ ಅಲ್ವಾ? ಇತ್ತೀಚೆಗೆ ಅವ್ವನ ನಡವಳಿಕೆ ಅವಳಿಗೆ ಅರ್ಥ ಆಗ್ಬೇಕು. ಅವ್ವ ಮಾತ್ರ ಅಲ್ಲ ಅಕ್ಕ, ಇವಳು. ಏನೇ ಆಗ್ಲಿ, ನೀ ಮೂವಾರನ ಒಟ್ಟಿಗೆ ನೋಡಿ ಸಾನ ದಿವಸ ಆಗಿತ್ತು. ಸಾನ, ಅತ್ತೆ ಮನೆ ಹೆಂಗೈತವ? ವಿಶಾಲವಾಗೈತೆ ಸುಮ. ಸಂದಕೈತೆ ಮುತ್ತು. ಹೌದು ಸ್ನೇಹಕ, ಇತ್ತೀಚೆಗೆ ಶ್ರೀಯಣ್ಣ ಕಾಣ್ತಾ ಇಲ್ವಲ್ಲ, ಯಾಕೆ? ಸುಮ್ನೆ ಮಾತಾಡ್ದೆ ತಿನ್ನಕ್ಕಾಗಲ್ವೇನೋ ಮುತ್ತು? ವಟ ವಟ ಅಂತಾನೆ ಇರ್ತೀಯಲ್ಲ, ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಗ್ತಾರೆ ಅದನ್ನ ನೋಡ್ಕೊಂಡು ಕೂತ್ಕೊಳ್ಳೋದೆ ನನ್ನ ಕೆಲ್ಸನಾ? ಸುಮ್ನೆ ತಿಂದು ಎದ್ದೋಗು. ಅಲ್ಲ, ನಾನೇನ್ ತಪ್ಪು ಮಾತಾಡ್ದೆ? ಅಕ್ಕಂಗೆ ಶ್ರೀಯವ್ರ ಮೇಲೆ ಕೋಪ ಕಣೋ, ಅವಳೇನೋ ಜಗಳ ಮಾಡ್ಕೊಂಡಿದ್ದಾಳೆ, ನೀನ್ ಸುಮ್ನೆ ತಿನ್ನು. ಅಯ್ಯೋ, ಅಂದ್ರೆ ನಿಮ್ಗೆ ನಿಜ ಗೊತ್ತಾಗಿ ಶ್ರೀಯರ್ ತಾವ್ ಜಗಳ ಮಾಡ್ಕೊಂಡ್ರ? ಅದೇ ಅವರು ಏನ್ ನಿಜ
ಅವರು ಬಂಗಾರಮ್ಮನ ಮಗ ಅನ್ನೋ ಸತ್ಯ ಗೊತ್ತಾಗೈತೋ ಇಲ್ವೋ ನಮಗ್ಯಾಕೆ, ನಾನೇನ ಹೇಳಿದ್ರೆ ಅವರೆಲ್ಲ ಹಾಕೊಂಡು ಗುಂಬಿಡ್ತಾರ ಅಷ್ಟೇ, ಸುಮ್ಮನಿರೋದೇ ವಾಸಿ. ಮುತ್ತು ಏನ್ ನಿಜನೋ? ಏನಿಲ್ಲ, ನಿಜವಾಗ್ಲೂ ಜಗಳ ಮಾಡ್ಕೊಂಡ್ರ ಅಂತ ಕೇಳಕ್ ಬಂದೆ ಅಷ್ಟಯ್ಯ. ಸುಮಾ, ನಮ್ಮ ಮನೆ ಪತ್ರ ಎಲ್ಲ ಐತವಿ? ಹಾ, ಮನೆ ಪತ್ರ ಎಲ್ಲ ಐತೆ. ಒಳಗೆ ಬೀರುವಲ್ಲಿ ಇರಬೇಕು ಅಕ್ಕ. ಯಾಕೆ? ಬದ್ರೋಗೈತೆ ಅಲ್ವಾ? ಹ್ಞೂ, ಯಾಕಕ್ಕ? ಯಾರಾದರೂ ಕೇಳಿದ್ರಾ? ಇಲ್ಲ ಇಲ್ಲ, ನಾನೇ ಸುಮ್ಕೆ ಕೇಳಿದೆ. ಏನೋ ಯೋಚನೆ ಮಾಡ್ತಾ ಗೆಪ್ತಿ ಬತ್ತು. ಎಲ್ಲ ಪತ್ರ ಬದ್ರೋಗೈತೆ ಅಲ್ವಾ ನವಿ? ಅವ ಎಲ್ಲ ಭದ್ರವಾಗೇ ಇಟ್ಟಿರ್ತಾಳೆ. ಸುಮಾ ಹೇಳಕ್ಕ, ಬಂಗಾರಮ್ಮನವರು ಬರ್ತಿರ್ತಾರ? ಅಂದ್ರೆ ನನ್ ಮದ್ಯ ಆದ್ಮ್ಯಾಕೆ? ಆಗಾಗ ಅಂದ್ರೆ ಹ್ಞೂ, ಒಂದೆರಡ್ ಸಲ ಬಂದಿದ್ದಾರೆ. ಆದ್ರೆ ಅವಂಗೆ ಆಗಾಗ ಕಾಲ್ ಮಾಡ್ತಿರ್ತಾರೆ. ಈಗ ಅವರಿಬ್ರು ಸಖತ್ ಫ್ರೆಂಡ್ಸು. ಬಂಗಾರಮ್ಮನ್ಗೆ ಈಗ ಅವನ್ ಕಂಡ್ರೆ ತುಂಬಾ ಇಷ್ಟ. ಏಯ್, ಏನದು? ಏನು ಇಲ್ಲ ಅಕ್ಕ, ಬಂಗಾರಮ್ಮನ ಬಗ್ಗೆ ಏನೋ ಮಾತಾಡ್ತಿದ್ದೆ. ಅಕ್ಕ ಕೇಳಿದ್ಲು, ನಾನು ಹೇಳ್ತಿದ್ದೆ ಅಷ್ಟೇ. ಜಿ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.